हेलो स्नेहितरे कन्नड मिस्टर इन्फो चानल गे निमगेल्लरिगू स्वागत इवत्तु नानु एक्सप्लेन माडो मूवी हेसरु हॉस्टेल अंत ई हिंदे नानु ओंदु वीडियो माडिद्दे टॉप बैंड मूवीस अंत अदरल्ली ई मूवी बग्गे निमगे केलवोंदु माहितिन कोट्टिद्दे निम्मल्ली हलवारु जन कमेंट माडिद्रि एक्सप्लेन माडि अंत सो निम्म ओंदु बेडिके मेरेगे इवत्तु नानु ई मूवीन एक्सप्लेन माड्तीनि ನಿಮ್ಮ ಕೆಲಸ ಕಮೆಂಟ್ ಆಗಿ ಲೈಕ್ ಮಾಡೋದು ನನ್ನ ಕೆಲಸ ಎಕ್ಸ್ಪ್ಲೇನ್ ಮಾಡೋದು ಸೊ ನಿಮ್ಮ ಕೆಲಸನ ಮರೆದೆ ಮಾಡಿ ಅಂತ ಈ ಮೂಲಕ ಕೇಳ್ತಿದ್ದೀನಿ ಈ ಮೂವಿ ರಿಲೀಸ್ ಆಗಿದ್ದು 2005 ರಲ್ಲಿ IMDb ಈ ಮೂವಿಗೆ 6 ರೇಟಿಂಗ್ ಇದೆ ಆಕ್ಚುಲಿ ಕಡಿಮೆ ಅಲ್ಲ ಒಂದು ರೇಂಜ್ಗೆ ಹಿಟ್ ಅನ್ಬೋದು ಆ್ಯಂಡ್ ಮತ್ತೊಂದು ಸಂಗತಿ ಅಂದರೆ ಈ ಮೂವಿಲಿ ರಕ್ತಪಾತ ನೋವು ಕೂಗಾಟೆಲ್ಲ ಜಾಸ್ತಿ ಇದೆ ಹಾಗಂತ ನಾನು ಯಾವುದೇ ಕ್ಲಿಪ್ನ ಆ್ಯಡ್ ಮಾಡಿಲ್ಲ ನಿಮಗೆ ಇದೆಲ್ಲ ಆಗ್ತಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿ ಸೊ ಹಾಗಾದರೆ ಹೆಚ್ಚಿನ ಟೈಮ್ ವೇಸ್ಟ್ ಮಾಡದೆ ಸೀದಾ ಈ ಮೂವಿಯ ಕತೆ ಕಡೆ ಹೋಗೋಣ ಸೊ ಮೂವಿ ಸ್ಟಾರ್ಟಿಂಗ್ ಅಲ್ಲಿ ನಮಗೆ 3 ಜನ ವಿದ್ಯಾರ್ಥಿಗಳನ್ನ ತೋರಿಸ್ತಾರೆ ಅವರ ಹೆಸರು ಈ ರೀತಿಯಾಗಿದೆ ಕೇಳಿ ಇವನು ಪ್ಯಾಕ್ಸ್ಟನ್ ಜಾಶ್ ಆಗಿ ಅವರಿಬ್ಬರ ಫ್ರೆಂಡ್ ಆದ ಆಲಿ ಅಂತ ಅವ್ರ 3 ಜನ ಆಕ್ಚುಲಿ ಅಮೆರಿಕದವರಾಗಿದ್ದು ಪ್ರೆಸೆಂಟ್ ಅಲ್ಲಿ ಯುರೋಪ್ಗೆ ಒಂದು ಸಣ್ಣ ಪ್ರವಾಸದ ಮೇರೆಗೆ ಬಂದಿರ್ತಾರೆ ಯುರೋಪ್ನ ಒಂದು ಸಣ್ಣ ಸಿಟಿಯಾದ ನೆದರ್ಲೆಂಡ್ ಅಲ್ಲಿರೋ ಒಂದು ಹಾಸ್ಟೆಲ್ ಅಲ್ಲಿ ಸ್ಟೇ ಆಗಿರ್ತಾರೆ ಒಂದೆರಡು ದಿನಗಳ ಕಾಲ ಅವರು ಸಿಟಿ ಎಲ್ಲ ಸುತ್ತಾಡ್ತಾ ತಿನ್ನೋದು ಮಲಗೋದು ಅಂತಲ್ಲ ನಾರ್ಮಲ್ ರೀತಿಯಾಗಿ ಎಂಜಾಯ್ ಮಾಡಿದ್ರು ಲೈಕ್ ಎಲ್ಲರೂ ಮಾಡೋ ಹಾಗೆ ಬಟ್ ಆ ರಾತ್ರಿ ಅವರು ಡಿಫ್ರೆಂಟ್ ಆಗಿ ಏನಾದರೂ ಮಾಡಬೇಕು ಎಂಜಾಯ್ ಮಾಡಬೇಕಂತ ಡಿಸೈಡ್ ಮಾಡ್ತಾರೆ ಆವಾಗ ಅವರ ಗಮನಕ್ಕೆ ಬಂದಿದ್ದು ಅದೇ ಊರಲ್ಲಿರೋ ಒಂದು ನೈಟ್ ಕ್ಲಬ್ ಡ್ರಿಂಕ್ಸ್ ಪಾರ್ಟಿ ಒಟ್ಟಿಗೆ ಹುಡುಗರು ಕೂಡ ಇರ್ತಾರೆ ಅವರೊಟ್ಟಿಗೆ ಪ್ರೈವೇಟ್ ಆಗಿ ಮೂವ್ ಆಗ್ಬೋದೆಂಬ ಆಸೆಯಿಂದ ಅಲ್ಲಿಗೆ ಹೋಗಿರ್ತಾರೆ ಸೀರಿಯಸ್ಲಿ ಆ ಕ್ಲಬ್ನ ವಾತಾವರಣ ನೋಡಿದರೆ ಎಂಥವರಿಗಾದರೂ ಎಂಜಾಯ್ ಮಾಡಬೇಕಂತ ಮನಸ್ಸಾಗ್ತದೆ ಆ ಮನಸ್ಸು ಅವರಿಗೆ ಕೂಡ ಆಗಿ ಡ್ರಿಂಕ್ಸ್ ಡ್ಯಾನ್ಸ್ ಎಲ್ಲ ಮಾಡ್ತಾ ಎಂಜಾಯ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ಮಧ್ಯೆ ಅಲ್ಲಿದ್ದ ಒಬ್ಬ ವ್ಯಕ್ತಿ ಒಟ್ಟಿಗೆ ಜಾಶ್ಗೆ ಕ್ಲಾಶ್ ಆಗ್ತದೆ ಆ ವಿಷಯ ಪ್ಯಾಕ್ಸ್ಟನ್ ಆಗಿ ಅವಳಿಗೆ ಗೊತ್ತಾಗಿ ಅವರಿಬ್ಬರು ಆ ವ್ಯಕ್ತಿ ಒಟ್ಟಿಗೆ ಜಗಳ ಕೇಳಿತಾರೆ ಬಟ್ ಆ ಹೊತ್ತಿಗೆ ಅಲ್ಲಿ ಬಂದ ಬೌನ್ಸರ್ ಜಾನ್ ಅವರದೇ ತಪ್ಪಂತ ಹೇಳಿ ಅವ್ರನ್ನ ಹೊರಗೆ ಕಳಿಸ್ತಾನೆ ಬಿಕಾಸ್ ಅವರೆಲ್ಲ ಇನ್ನೂ ಕೂಡ ಸ್ಟೂಡೆಂಟ್ಸ್ ಆಗಿದ್ರು ಅದಕ್ಕೋಸ್ಕರ ಅಲ್ಲಿಂದ ಅವರು ವಾಪಸ್ ಹಾಸ್ಟೆಲ್ಗೆ ಬರುವಷ್ಟರಲ್ಲಿ ತುಂಬ ರಾತ್ರಿಯಾಗಿ ಹೋಗಿತ್ತು ಅಂದರೆ ಮಧ್ಯರಾತ್ರಿ ಮೇಲಿನಾಗಿತ್ತು ಹಾಸ್ಟೆಲ್ ವಾರ್ಡನ್ ಅವ್ರನ್ನ ಒಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ಯಾಕಂದರೆ ಅಲ್ಲಿ ಇಂಥ ಟೈಮ್ಗೆ ಬರಬೇಕು ಇಂಥ ಟೈಮ್ಗೆ ಹೋಗ್ಬೇಕಂತ ರೂಲ್ಸ್ ಇದ್ದಿರುತ್ತೆ ಅದಕ್ಕೋಸ್ಕರ ಈ ರಾತ್ರಿಯಲ್ಲಿ ಎಲ್ಲಿ ಹೋಗೋದು ಎಲ್ಲಿ ಮಲಗುವುದಂತ ಯೋಚನೆ ಮಾಡ್ತಿರುವಾಗ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಅಪಾರ್ಟ್ಮೆಂಟಲ್ಲಿ ವಾಸವಾಗಿದ್ದ ಒಬ್ಬ ವ್ಯಕ್ತಿ ಇವ್ರನ್ನ ತನ್ನ ರೂಮ್ಗೆ ಇನ್ವೈಟ್ ಮಾಡ್ತಾನೆ ಲೈಕ್ ಈ ರಾತ್ರಿ ಇಲ್ಲೇ ಸ್ಟೇ ಆಗಿ ಅಂತ ಆ ವ್ಯಕ್ತಿಯ ಮಾತುಕತೆ ಕೇರಿಂಗ್ ಎಲ್ಲ ನೋಡಿ ಇವ್ರಿಗೆ ತುಂಬ ಖುಷಿಯಾಗುತ್ತೆ ಬಿಕಾಸ್ ಆ ವ್ಯಕ್ತಿ ಕೂಡ ಇವರಾಗಿ ಇನ್ನು ಟೀನೇಜ್ ಆಗಿದ್ದ ಅವನ ಹೆಸರು ಅಲೆಕ್ಸ್ ಅಂತ ಅಲೆಕ್ಸ್ಗೆ ಅವರ ಮೆಂಟಾಲಿಟಿ ಕರೆಕ್ಟ್ ಆಗಿ ಅರ್ಥ ಆಗುತ್ತೆ ಅಂದರೆ ಅವರಿಗೆ ಎಂಜಾಯ್ ಮಾಡಲಿಕ್ಕೆ ಗರ್ಲ್ ಫ್ರೆಂಡ್ ಬೇಕು ಅದರದೇ ಹುಡುಕಾಟದಲ್ಲಿ ಇದ್ದಾರಂತ ಅವರ ಕಷ್ಟ ನೋಡ್ಲಿಕ್ಕಾಗದೆ ಅವನೇ ಒಂದು ಪ್ಲಾನ್ ಕೊಡ್ತಾನೆ ಲೈಕ್ ಇಲ್ಲಿರೋ ಕ್ಲಬ್ ಹೌಸ್ಗಿಂತ ಸ್ಲೋವಾಕಿಯಾ ಎಂಬ ಪ್ಲೇಸಲ್ಲಿ ಒಂದು ಹಾಸ್ಟೆಲ್ ಇದೆ ಅಲ್ಲೋದ್ರೆ ನಿಮಗೆ ಇಷ್ಟ ಆಗೋದು ಸಿಗುತ್ತಂತ ಅದಕ್ಕೋಸ್ಕರನೇ ಕಾಯ್ತಿದ್ದ ಆ ಮೂವರು ತಡ ಮಾಡದೆ ಅದೇ ಕೂಡಲೇ ಟ್ರೈನ್ ಮೂಲಕ ಆ ಪ್ಲೇಸ್ಗೆ ತಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ ಟ್ರೈನಲ್ಲಿ ಅವರಿಗೆ ಅಚಾನಕ್ಕಾಗಿ ಒಬ್ಬ ವ್ಯಕ್ತಿಯೊಟ್ಟಿಗೆ ಭೇಟಿ ಆಗ್ತದೆ ಅವನ ಹೆಸರು ಡಚ್ ಅಂತ ಅವನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದ ರೀಸನ್ ಇಲ್ಲದೆ ಆ ವ್ಯಕ್ತಿ ಅವರೊಟ್ಟಿಗೆ ತುಂಬ ಕ್ಲೋಸ್ ಆಗಿ ಮಾತಾಡಲಿಕ್ಕೆ ಶುರು ಮಾಡಿದ್ದ ಲೈಕ್ ಎಷ್ಟೋ ವರ್ಷಗಳ ಪರಿಚಯನ ರೀತಿ ಸೊ ಮಾತಾಡ್ತಾ ಮಾತಾಡ್ತಾ ಅವನು ಜಾಷ್ ಒಟ್ಟಿಗೆ ಕೆಟ್ಟ ರೀತಿಯಾಗಿ ವರ್ತನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ ಅವನ ಆ ಒಂದು ಬಿಹೇವಿಯರಿಂದ ಡಿಸ್ಟರ್ಬ್ ಆದ ಜಾಷ್ ಅವನಿಗೆ ತುಂಬ ಸೀರಿಯಸ್ ಆಗಿ ಗದರಿಸ್ತಾನೆ ಅದರಿಂದ ಬೇಜಾರಾದ ಆ ವ್ಯಕ್ತಿ ಏನೂ ಕೂಡ ಮಾತಾಡದೆ ಅಲ್ಲಿಂದ ಹೊರಗೆ ಹೋಗ್ತಾನೆ ಆ್ಯಂಡ್ ಕೊನೆಗೂ ಹಲವಾರು ಗಂಟೆಗಳ ಜರ್ನಿ ನಂತರ ಮೂವರು ಹಾಸ್ಟೆಲ್ನ ರೀಚ್ ಆಗ್ತಾರೆ ಇಲ್ಲಿ ನಮಗೆ ಆ ಹಾಸ್ಟೆಲ್ನ ಕ್ಲರ್ಕ್ ಆದ ವಾಲನ ಪರಿಚಯ ಆಗ್ತದೆ ಅವಳವರಿಗೊಂದು ಸೆಮಿ ರೂಮ್ ಕೊಡ್ತಾಳೆ ಅಂದರೆ ಆ ರೂಮಲ್ಲಿ ಆಲ್ರೆಡಿ ಇಬ್ಬರು ಹುಡುಗಿಯರು ಸ್ಟೇ ಆಗಿದ್ದು ಅವರೊಟ್ಟಿಗೆ ಇವರು ರೂಮ್ ಶೇರ್ ಮಾಡಬೇಕಿತ್ತು ಬಿಕಾಸ್ ಹಾಸ್ಟೆಲ್ನ ಎಲ್ಲ ರೂಮ್ಗಳು ಆಲ್ಮೋಸ್ಟ್ ಫುಲ್ ಆಗಿದ್ದು ಬೇರೆ ದಾರಿ ತೋರದೆ ಅವರು ಕೂಡ ಒಪ್ಕೊಂಡು ಸೀದಾ ರೂಮ್ಗೆ ಹೋಗ್ತಾರೆ ಇಲ್ಲಿ ನಮಗೆ ಅವರ ರೂಮ್ಮೇಟ್ ಇಬ್ಬರ ಪರಿಚಯ ಆಗ್ತದೆ ಅವರ ಹೆಸರು ನಟಾಲಿ ಹಾಗೆ ಸ್ವೆಟ್ಲೆನ್ ಅಂತ ಸೀರಿಯಸ್ಲಿ ಇಬ್ಬರು ನೋಡಲಿಕ್ಕೆ ಗಾರ್ಜಸ್ ಆಗಿದ್ರು ಅಂದರೆ ರೂಪದಲ್ಲಿ ಮೊದಲ ಭೇಟಿಯಲ್ಲಿ ಆ ಹುಡುಗಿರು ಇವರೊಟ್ಟಿಗೆ ಫುಲ್ ಕ್ಲೋಸ್ ಆಗಿ ಸ್ಪಾವೊಂದಕ್ಕೆ ಇನ್ವೈಟ್ ಮಾಡ್ತಾರೆ ಇವರು ಕೂಡ ಹಿಂದೆ ಮುಂದೆ ಏನೂ ಕೂಡ ಯೋಚನೆ ಮಾಡದೆ ಬ್ಲೈಂಡ್ ಆಗಿ ಅವ್ರ ಹಿಂದೆ ಹೋಗ್ತಾರೆ ಹೀಗೆ ಸ್ಪಾಲಿ ಅದಿದುವಂಥ ಗಂಟೆಗಟ್ಟಲೆ ಕಾಲ ಕಳೆದ ನಂತರ ರಾತ್ರಿ ಹ್ಯಾಂಗ್ ಔಟ್ ಆಗಬೇಕಂತ ಎಲ್ಲರೂ ಪಬ್ಬಂದಕ್ಕೆ ಹೋಗ್ತಾರೆ ಅಷ್ಟೊತ್ತಿಗಾಗಲೇ ಅವರೆಲ್ಲರೂ ಫುಲ್ ಕ್ಲೋಸ್ ಆಗಿ ಎಲ್ಲ ಥರದಲ್ಲೂ ಮೂವ್ ಆಗಲಿಕ್ಕೆ ರೆಡಿಯಾಗಿದ್ರು ಇವನ್ ಅವರೊಟ್ಟಿಗೆ ಕ್ಲರ್ಕಾದ ವಾಲ ಕೂಡ ಜಾಯ್ನ್ ಆಗಿ ಕುಣಿತಾ ಕುಣಿತಾ ಎಲ್ಲರೂ ಎಂಜಾಯ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟ್ನಲ್ಲಿ ಜಾಶ್ಗೆ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಆದ ಕಾರಣ ಅವನು ರೆಸ್ಟ್ ಮಾಡಬೇಕಂತ ಪಬ್ಬಿಂದ ಹೊರಗೆ ಬರ್ತಾನೆ ಆ ಹೊತ್ತಿಗೆ ಅಲ್ಲಿಗೆ ಬಂದ ಮಕ್ಕಳ ಗುಂಪಂದು ಅವನಿಗೆ ಹಣ ಕೊಡುವಂತೆಲ್ಲ ಗದರಿಸ್ತಾರೆ ಇವನಿಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಸುಮ್ಮನೆ ನಿಂತಿರ್ತಾನೆ ಆವಾಗಲ್ಲಿ ಟ್ರೈನ್ನಲ್ಲಿ ಪರಿಚಯ ಆದಂತ ಬಿಸ್ನೆಸ್ ಮ್ಯಾನ್ ಡಸ್ಟ್ ಎಂಟ್ರಿ ಆಗಿ ಅವನು ಮಕ್ಕಳಿಗೆ ಹಣ ಕೊಟ್ಟು ಕಳಿಸ್ತಾನೆ
ಅಂದರೆ ಜಾಷ್ಗೆ ಒಂದು ರೀತಿಯಾಗಿ ಹೆಲ್ಪ್ ಮಾಡ್ತಾನೆ. ಅವನು ಹೇಳ್ತಾನೆ ಇಲ್ಲಿನ ಮಕ್ಕಳು ತುಂಬ ಡೇಂಜರ್ ಹುಷಾರಾಗಿರುವಂತ. ಹೀಗೆ ಅವ್ರ ಮಧ್ಯೆ ಇನ್ನೂ ಜಾಸ್ತಿ ಮಾತುಕತೆ ಆಗಿ ಟ್ರೈನಲ್ಲಿ ಆದ ಘಟನೆ ಬಗ್ಗೆ ಜಾಷ್ ಸಾರಿ ಕೇಳ್ತಾನೆ. ಹಾಗೆ ಇಬ್ಬರು ಕ್ಲೋಸ್ ಅಲ್ಲಿ ಮಾತಾಡ್ತಾ ಪಬ್ ಒಳಗೆ ಹೋಗಿ ಡ್ರಿಂಕ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಆಲಿ ವಾಲ ಒಟ್ಟಿಗೆ ಎಂಜಾಯ್ ಮಾಡ್ತಿದ್ರೆ ಆ ಕಡೆ ಪ್ಯಾಕ್ಸ್ಟನ್ ಮತ್ತೊಬ್ಬ ಹುಡುಗಿ ಒಟ್ಟಿಗೆ ಎಂಜಾಯ್ ಮಾಡ್ತಿರ್ತಾನೆ. ಹಾಗೆ ರಾತ್ರಿ ಕಳೆದು ಬೆಳಗಾಗ್ತದೆ. ಅದರ ನೆಕ್ಸ್ಟ್ ಡೇ ಹ್ಯಾಂಗ್ ಓವರ್ ಅಲ್ಲಿ ಎಚ್ಚರಗೊಂಡ ಪ್ಯಾಕ್ಸ್ಟನ್ ಆಗಿ ಜಾಷ್ಗೆ ಗೊತ್ತಾಗ್ತದೆ ಆಲಿ ಮಿಸ್ ಆಗಿದನಂತ. ಅದೇ ಕೂಡಲೇ ಹೋಗಿ ರಿಸೆಪ್ಷನ್ ಅಲ್ಲಿ ವಿಚಾರಿಸ್ತಾರೆ. ಆದ್ರೆ ಆಶ್ಚರ್ಯ ಅಂದ್ರೆ ಅಲ್ಲಿ ವೇಲ್ ಇರದೆ ಬೇರೆ ಯಾರೋ ಕ್ಲರ್ಕ್ ಇದ್ದಿರ್ತಾರೆ. ಅಂದ್ರೆ ಖಾಲಿ ಆಲಿ ಮಾತ್ರ ಅಲ್ಲ, ಆ ರಾತ್ರಿ ಅವನೊಟ್ಟಿಗಿದ್ದ ವ್ಯಾಲ ಕೂಡ ಮಿಸ್ ಆಗಿದಳಂತ ಅವ್ರಿಗೆ ಗೊತ್ತಾಗ್ತದೆ. ಕ್ಲರ್ಕ್ ಹೇಳ್ತಾನೆ ಆಲಿ ಇವತ್ತು ಬೆಳಗ್ಗೆ ಚೆಕ್ಔಟ್ ಮಾಡಿ ಹೋಗಿದರಂತ ರೆಕಾರ್ಡ್ ನ ತೋರಿಸ್ತಾನೆ. ಸೀರಿಯಸ್ಲಿ ಆಲಿ ಆ ರೀತಿ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ ಪ್ಯಾಕ್ಸ್ಟನ್ ಆಲಿ ಮೊಬೈಲ್ಗೆ ಕಾಲ್ ಮಾಡ್ತಾನೆ. ಬಟ್ ಕನೆಕ್ಟ್ ಆಗುದಿಲ್ಲ. ಹೀಗೆ ಏನಾಗಿರ್ಬೋದು ಎಲ್ಲೋದ ವಾಯ್ಲ್ ಅಂತ ಥಿಂಕ್ ಮಾಡ್ತಿರುವಾಗ ಅದೇ ಹೋಟೆಲ್ ಸ್ಟೇ ಆಗಿದ್ದ ಒಬ್ಬ ಜಪಾನಿ ಹುಡುಗಿ ಬಂದು ಇವರೊಟ್ಟಿಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅವಳು ಹೇಳ್ತಾಳೆ ನಿನ್ನೆ ರಾತ್ರಿ ನಿಮ್ಮ ಫ್ರೆಂಡ್ ನನ್ನ ಫ್ರೆಂಡ್ ಒಟ್ಟಿಗಿದ್ದ, ಇವನ್ ಅವಳು ಕೂಡ ಈಗ ಮಿಸ್ ಆಗಿದ್ದಾಳಂತ ಫ್ರೆಂಡ್ ಆಲಿ ಒಟ್ಟಿಗೆ ತೆಗೆದ ಆ ಫೋಟೋನ ತೋರಿಸ್ತಾಳೆ. ಇವರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಅಂದ್ರೆ ಗೊತ್ತಿಲ್ಲದಿರೋ ಸಿಟಿಲಿ ಹೇಗೆ ಹುಡುಕುದಂತ ಅವರಿಗೆ ಟೆನ್ಷನ್ ಆಗ್ತದೆ. ಆದ್ರೂ ಕೂಡ ಸಿಟಿ ಎಲ್ಲಾ ಕಡೆ ಹೋಗಿ ವಿಚಾರಣೆ ಮಾಡ್ತಾರೆ, ಬಟ್ ಏನು ಕೂಡ ಯೂಸ್ ಆಗುದಿಲ್ಲ. ನೆಕ್ಸ್ಟ್ ನಲ್ಲಿ ನಮಗೆ ಕೊನೆಗೂ ಆಲಿನ ತೋರಿಸ್ತಾರೆ, ಬಟ್ ಜೀವಂತವಾಗಿ ಅಲ್ಲ ಶವವಾಗಿ. ಎಸ್, ಯಾರೋ ಒಬ್ಬ ಕಿಲ್ಲರ್ ಅವನ ಬರ್ಬರವಾಗಿ ಕತ್ತನ ಕತ್ತರಿಸಿ ಕೊಂದಿರ್ತಾನೆ. ಹಾಗೆ ಆ ಕಿಲ್ಲರ್ ಅಲ್ಲೇ ಪಕ್ಕದ ರೂಮಲ್ಲಿ ಬಂದಿ ಮಾಡಿಟ್ಟಿರೋ ಜಪಾನಿಗಳನ್ನ ಕೂಡ ತೋರಿಸ್ತಾರೆ. ಅವಳು ಸಹಾಯಕ್ಕಾಗಿ ಒಂದೇ ಸಮನೆ ಕೂಗ್ತಿದ್ರೆ ಈ ಕಡೆ ಆ ಕಿಲ್ಲರ್ ಅವಳನ್ನ ಕೊಲ್ಲೋಕೆ ಎಲ್ಲ ರೆಡಿ ಮಾಡ್ಕೋತಿದ್ದ. ನೆಕ್ಸ್ಟ್ ಏನಾಗುತ್ತೆ ಅಂತ ನಾನೇನು ಹೇಳ್ಬೇಕಂತಿಲ್ಲ, ನಿಮ್ಗೆನೆ ಗೊತ್ತಾಗಿರುತ್ತೆ. ಎಸ್, ಅವಳು ಕೂಡ ಆ ಕಿಲ್ಲರ್ಗೆ ಬಲಿ ಆಗ್ತಾಳೆ. ಇಲ್ಲೇ ಕಿಲ್ಲರ್ ಆಲಿನ ಕೊಲ್ಲೋಕ್ಕಿಂತ ಮೊದಲು ಅವನು ಆಲಿ ಮೊಬೈಲ್ ಇಂದ ಅವನ ಫ್ರೆಂಡ್ಸ್ಗೆ ಒಂದು ಮೆಸೇಜ್ ಆಗಿರ್ತಾನೆ, ಲೈಕ್ ನಾನು ಊರಿಗೆ ಹೋಗಿದ್ದೇನೆ, ಐ ಆಮ್ ಸೇಫ್, ನನ್ನ ಹುಡುಕೋಕೆ ಟ್ರೈ ಮಾಡಬೇಡಿ ಅಂತ. ಆ ಮೆಸೇಜ್ ಇಂದ ಪ್ಯಾಕ್ಸ್ಟರ್ ರಿಲೇಸ್ ಆದ್ರೂ ಕೂಡ ಜಾಷ್ಗೆ ಮಾತ್ರ ಸಮಾಧಾನ ಆಗುದಿಲ್ಲ. ಲೈಕ್ ಅವನ ಮನಸ್ಸಲ್ಲಿ ಇನ್ನೂ ಕೂಡ ಒಂದು ಅನುಮಾನ ಇದ್ದಿರುತ್ತೆ ಆಲಿ ಸೇಫ್ ಆಗಿಲ್ಲ ಅಂತ. ಆವಾಗ ಪ್ಯಾಕ್ಸ್ಟರ್ ಅವನಿಗೆ ಸಮಾಧಾನ ಮಾಡ್ತಾನೆ, ಅವನೇನ್ ಸಣ್ಣ ಮಗುವಲ್ಲ, ಇವನ್ ನಮ್ಗೆ ಮೆಸೇಜ್ ಬೇರೆ ಹಾಕಿದ್ದಾನೆ, ಸೇಫ್ ಆಗಿದ್ದಾನಂತ. ನಾವಿಲ್ಲಿ ಎಂಜಾಯ್ ಮಾಡುವ ಅವನ ಬಗ್ಗೆ ವರಿ ಮಾಡಿ ನಮ್ಮ ಟೈಮ್ನ ವೇಸ್ಟ್ ಮಾಡೋದು ಬೇಡ ಅಂತ ಇಬ್ಬರು ಅದೇ ಕೂಡಲೇ ಅಲ್ಲಿದ್ದ ಹುಡುಗಿರೊಟ್ಟಿಗೆ ಪಬ್ಗೆ ಹೋಗ್ತಾರೆ. ಅನಿವೇ, ಪ್ಯಾಸ್ಟನ್ನೆಲ್ಲ ಮರೆತು ಹುಡುಗಿರೊಟ್ಟಿಗೆ ಗಮ್ಮತ್ ಮಾಡ್ತಿದ್ರೆ ಜಾಷ್ ಮಾತ್ರ ಆಲಿಯ ಟೆನ್ಷನಲ್ಲಿ ಕುಡಿತಿರ್ತಾನೆ. ದೆನ್ ಪ್ಯಾಸ್ಟನ್ನ ಪಬ್ಬಲ್ಲೇ ಬಿಟ್ಟು ಒಬ್ಬನೇ ಹಾಸ್ಟೆಲ್ಗೆ ಹೋಗ್ತಾನೆ. ಆದರೆ ಅಲ್ಲಿ ಶಾಕಿಂಗ್ಲಿ ರಿಸೆಪ್ಷನಲ್ಲಿ ವಾಲ್ ಇರೋದು ನಮ್ಗೆ ಗೊತ್ತಾಗ್ತದೆ. ಇವನ್ ಜಾಷ್ಗೆ ಗೊತ್ತಾದ್ರೂ ಕೂಡ ಅವನಿಗೆ ಅವಳೊಟ್ಟಿಗೆ ಮಾತಾಡುವಷ್ಟು ಮತ್ತಿರುವುದಿಲ್ಲ. ಲೈಕ್ ಅವನು ಹ್ಯಾಂಗ್ ಔಟ್ ಆಗಿರ್ತಾನೆ. ವಾಲವನ್ನ ಕರ್ಕೊಂಡೋಗಿ ಒಂದು ರೂಮಲ್ಲಿ ಮಲಗಿಸಿ ಬರ್ತಾಳೆ. ನೆಕ್ಸ್ಟ್ನಲ್ಲಿ ಕಣ್ಬಿಟ್ಟು ನೋಡಿದಾಗ ಜಾಷ್ ಒಂದು ಅಬಾಂಡದ ಪ್ಲೇಸಲ್ಲಿದ್ದು ಅವನ ಯಾರೋ ಚೇರ್ ಮೇಲೆ ಬಂದಿ ಮಾಡಿಟ್ಟಿರ್ತಾರೆ. ಅವನು ಸಹಾಯಕ್ಕಾಗಿ ಜೋರಾಗಿ ಕೂಗ್ತಿರ್ತಾನೆ. ಆ ಪ್ಲೇಸ್ ನೋಡ್ಲಿಕ್ಕೆ ಸೀರಿಯಸ್ಲಿ ಭಯಾನಕವಾಗಿತ್ತು. ಅಂದ್ರೆ ಸುತ್ತಮುತ್ತ ಇದ್ದ ವೆಪನ್ ರಕ್ತೆಲ್ಲ ನೋಡಿದ್ರೆ ಎಂಥವರಿಗಾದ್ರೂ ಭಯ ಆಗುತ್ತೆ. ಆ ರೀತಿಯ ಸೇಮ್ ಅನುಭವ ಈಗ ಜಾಷ್ಗೆ ಕೂಡ ಆಗ್ತಿರುತ್ತೆ. ಆವಾಗ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರೋ ಮಾಸ್ಕ್ ಹಾಕೊಂಡಿರೋ ಕಿಲ್ಲರ್ನ ಎಂಟ್ರಿ ಆಗುತ್ತೆ. ಆಕ್ಚುಲಿ ಆ ಸೈಕೋ ಕಿಲ್ಲರ್ ಬೇರೆ ಯಾರೂ ಅಲ್ಲ, ಟ್ರೈನಲ್ಲಿ ಸಿಕ್ಕಿದ್ನಲ್ಲ ಬಿಸ್ನೆಸ್ ಮ್ಯಾನ್ ಡಚ್ ಆಗಿದ್ದ, ಇವನ್ ಆಲಿನ ಕೂಡ ಕೊಂದಿದ್ದು ಅವನೇ. ಬಟ್ ಅವನು ಯಾಕೆ ಕೊಲೆ ಮಾಡ್ತಿದ್ದಾನಂತ ಜಾಷ್ಗೆ ಗೊತ್ತಾಗುದಿಲ್ಲ, ಇವನ್ ನಮಗೂ ಕೂಡ ಗೊತ್ತಾಗುದಿಲ್ಲ. ಎನಿವೇ, ನೋಡ್ತಾ ನೋಡ್ತಿದ್ದಾಗೆ ಆ ಕಿಲ್ಲರ್ ಡ್ರಿಲ್ಲರ್ ಮಿಷನ್ ಇಂದ ಜಾಷ್ನ ಎರಡು ಕಾಲುಗಳಿಗೆ ಹಲ್ಲೆ ಮಾಡ್ತಾನೆ. ಹಾಗೆ ಅದೇ ಮಿಷನ್ ಇಂದ ಅವನ ಕಾಲನ್ನ ಕಟ್ ಮಾಡ್ತಾನೆ ಕೂಡ, ಅವನು ಓಡಿ ಹೋಗ್ಬಾರ್ದಂತ. ಜಾಷ್ ಅಷ್ಟೇ ಬಡ್ಕೊಂಡ್ರು ಕೂಡ ಅವನಿಗಲ್ಲಿ ಸಹಾಯ ಮಾಡೋಕೆ ಅಕ್ಕಪಕ್ಕದಲ್ಲಿ ಯಾರು ಕೂಡ ಎದ್ದಿರುವುದಿಲ್ಲ. ಹಾಗೆ ಡಚ್ ಅವನ ಪಕ್ಕ ಕೂತ್ಕೊಂಡು ತನ್ನ ಕತೆ ಹೇಳೋಕೆ ಶುರು ಮಾಡ್ತಾನೆ. ನನಗೆ ದೊಡ್ಡ ಸರ್ಜನ್ ಆಗ್ಬೇಕಂತ ಆಸೆ ಇತ್ತು, ಆದ್ರೆ ಏನ್ ಮಾಡ್ಲಿ, ಆಪರೇಷನ್ ಮಾಡ್ಬೇಕಂತ ಹೋದಾಗೆಲ್ಲ ನನ್ನ ಕೈ ನಡುಗ್ತಿತ್ತು, ಅದರಿಂದ ನಾ ಡಾಕ್ಟರ್ ಆಗ್ಲಿಲ್ಲ. ನನ್ನ ಆ ಒಂದು ಆಸೆನ ಈ ಮೂಲಕ ತೀರಿಸ್ಕೋತಿದ್ದೇನಂತ ಜಾಷ್ನ ಬರ್ಬರವಾದ ರೀತಿಯಲ್ಲಿ ಕೊಂದಾಗ್ತಾನೆ. ಈ ಕಡೆ ಪಬ್ಬಿಂದ ಹಾಸ್ಟೆಲ್ಗೆ ಹೋದ ಪ್ಯಾಕ್ಸ್ಟನ್ಗೆ ಅದರ ಮರುದಿನ ಬೆಳಗ್ಗೆ ಗೊತ್ತಾಗ್ತದೆ ಅವಳಿ ತರ ಜಾಷ್ ಕೂಡ ಕಾಣಾಗಿದ್ದಾನಂತ. ಅದೇ ಕೂಡಲೇ ಹೋಗಿ ಕ್ಲರ್ಕ್ ಹತ್ತಿರ ವಿಚಾರಿಸ್ತಾನೆ. ಶಾಕಿಂಗ್ಲಿ ಇವನ್ ಜಾಷ್ ಕೂಡ ಅವಳಿ ತರನೇ ಚೆಕ್ಔಟ್ ಮಾಡ್ಕೊಂಡು ಹೋಗಿದ್ದಾನಂತ ಅವನಿಗೆ ಕನ್ಫರ್ಮ್ ಆಗ್ತದೆ. ಕ್ಲರ್ಕ್ ಅವನ್ನ ಆ ರೂಮಿಂದ ಖಾಲಿ ಮಾಡಿಸಿ ಅವನಿಗೆ ಬೇರೊಂದು ರೂಮ್ ಕೊಡ್ತಾನೆ. ಇವನ್ ಅಲ್ಲಿ ಕೂಡ ಅವನಿಗೆ ಮತ್ತಿಬ್ಬರು ಹುಡುಗಿರ ಪರಿಚಯ ಆಗ್ತದೆ. ಇವನ್ ಅವರು ಕೂಡ ಅವನ್ನ ಸ್ಪಾಗೆ ಇನ್ವೈಟ್ ಮಾಡ್ತಾರೆ. ಅದನ್ನೆಲ್ಲ ನೋಡಿ ಪಾಸ್ಟನ್ಗೆ ಒಂದು ಅನುಮಾನ ಬರಲಿಕ್ಕೆ ಶುರುವಾಗ್ತದೆ. ಅದೇನಂದ್ರೆ ಇವೆಲ್ಲದರ ಹಿಂದೆ ಸ್ಟಾರ್ಟಿಂಗ್ ಅಲ್ಲಿ ಸಿಗ್ಗ ಇಬ್ಬರು ಹುಡುಗಿರ ಕೈ ಒಡೆದೆ ಅಂತ ಸೀದಾ ಹೋಗಿ ಅವನ ವಿಚಾರಣೆ ಮಾಡ್ತಾನೆ. ಅವ್ರು ಹೇಳ್ತಾರೆ ಅವಲಿ ಹಾಗೆ ಜಾಷ್ ಇಬ್ಬರು ಸೇಫ್ ಆಗಿದ್ದಾರೆ, ಪ್ರೆಸೆಂಟ್ ಅಲ್ಲಿ ಅವರಿಗೆ ಒಂದು ಆರ್ಟ್ ಶೋ ಇದ್ದಾರೆ, ಡೋಂಟ್ ವರಿ, ಇವನ್ ಅವರೇ ನನಗೆ ಇನ್ಫಾರ್ಮ್ ಮಾಡ್ಲಿಕ್ಕೆ ಹೇಳಿದ್ವು ಅಂತ. ಬಟ್ ಪ್ಯಾಸ್ಟನ್ಗೆ ಮಾತ್ರ ಅವರ ಮಾತಿನ ಮೇಲೆ ನಂಬಿಕೆ ಬರುವುದಿಲ್ಲ. ಅವರ ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿದೆ,
ಏನೋ ಅಪಾಯ ಆಗಿರ್ಬೋದು ನನ್ನ ಕರ್ಕೊಂಡು ಹೋಗಿ ಅಂತ ಗೋಗರಿದ್ದಾನೆ. ಸರಿ ಅಂತ ನಟಾಲಿಯಾ ಅವನ ಕಾರ್ ಮೂಲಕ ಆ ಶೋ ಆಗ್ತಿದ್ದ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾಳೆ. ಆದರೆ ಆಶ್ಚರ್ಯ ಅಂದರೆ ಅದು ಯಾವುದೇ ರೀತಿಯ ಆರ್ಟ್ ಶೋ ಆಗೋದಿಲ್ಲ, ಅದೊಂದು ಅಬೌಂಡ್ ಆಗಿರೋ ಫ್ಯಾಕ್ಟ್ರಿ ಆಗಿತ್ತು. ಪ್ಯಾಸ್ಟನ್ಗೆ ಮೊದಲು ಡೌಟ್ ಬಂದು ಒಳಗೋಗೋಕೆ ಹಿಂದೆ ಟಾಕ್ತನಾದರೂ ಕೂಡ ಅಪಾಯದಲ್ಲಿರೋ ಗೆಳೆಯರನ್ನ ಕಾಪಾಡಬೇಕಂತ ಒಳಗೋಗ್ತಾನೆ. ಸೀರಿಯಸ್ಲಿ ಒಳಗಿನ ವಾತಾವರಣ ಭಯಾನಕವಾಗಿತ್ತು. ಅಲ್ಲಿದ್ದ ಒಂದು ರೂಮಲ್ಲಿ ಆಗ್ತಿದ್ದ ಭಯಾನಕವಾದ ದೃಶ್ಯ ಕಂಡು ಅವನು ಹೆದರಿ ದಿಗಿಲಾಗಿ ಹೋಗ್ತಾನೆ. ಯಾಕಂದ್ರೆ ಅಲ್ಲಿ ಕಿಲ್ಲರ್ ಡಚ್ ಜೋಶವನ ಹೀನಾಯವಾದ ರೀತಿಯಲ್ಲಿ ಸ್ಟಿಚ್ ಮಾಡ್ತಿರ್ತಾನೆ. ನೋಡ್ತಾ ನೋಡ್ತಿದ್ದಾಗೆ ಅಲ್ಲಿಗೆ ಬಂದ ಇಬ್ಬರು ವ್ಯಕ್ತಿಗಳು ಪ್ಯಾಸ್ಟನ್ನ ಕಿಡ್ನಾಪ್ ಮಾಡಿ ಒಂದು ರೂಮಲ್ಲಿ ಕೂಡಿ ಹಾಕಿ ಚೇರ್ ಮೇಲೆ ಬಂದಿ ಮಾಡ್ತಾರೆ. ಇವನ್ ಅಲ್ಲಿರೋ ಅಕ್ಕಪಕ್ಕದ ಸೆಲ್ಲಲ್ಲಿ ಕೂಡ ಹಲವಾರು ಜನರು ಪ್ಯಾಸ್ಟನ್ ತರ ಬಂದಿಯಾಗಿರೋದು ನಮಗಿಲ್ಲಿ ಗೊತ್ತಾಗ್ತದೆ. ಈ ಕಡೆ ಬಂದಿಯಾಗಿರೋ ಪ್ಯಾಸ್ಟನ್ ಮೇಲೆ ಅಲ್ಲಿದ್ದ ಒಬ್ಬ ಕಿಲ್ಲರ್ ಹಲವಾರು ವೆಪನ್ಗಳಿಂದ ಅಂದರೆ ಚೋರಿ ಕತ್ತರಿಂದ ವಿಪರೀತವಾಗಿ ಹಲ್ಲೆ ಮಾಡ್ತಾ ಹೋಗ್ತಾನೆ. ಅದೊಂಥರ ಚಿತ್ರಹಿಂಸೆ ಆಗಿತ್ತು. ಅದೆಲ್ಲ ಸಾಕಾಗಿಲ್ಲ, ಇನ್ನೂ ಕೂಡ ಹಿಂಸೆ ಕೊಡಬೇಕಂತ ಕಿಲ್ಲರ್ ಅಲ್ಲಿದ್ದ ಒಂದು ದೊಡ್ಡ ವೆಪನ್ ಆದ ಚೇನ್ಸ ಮೂಲಕ ಅವನ ದೇಹನ ಒಂದೇ ಪೆಟ್ಟಿಗೆ ಸಿಗಿದಾಕ್ತಿ ಅಂತ ಹೋಗ್ತಾನೆ. ಬಟ್ ಪ್ಯಾಕ್ಸ್ಟನ್ ಅದರ ಒಂದು ಶಬ್ದಕ್ಕೆ ಹೆದರಿ ವಾಮಿಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಇನ್ನೂ ಕೋಪಗೊಂಡ ಕಿಲ್ಲರ್ ಅವನ ಒಂದು ಕೈನ ವೆಪನಿಂದ ಕಟ್ ಮಾಡಿ ಇನ್ನೇನು ಅವನ ಪೂರ್ತಿ ದೇಹನ ಸಿಗಿದಾಕ್ತೇನೆ ಅಂತ ಮುಂದೆ ಬರ್ತಿದ್ದಾಗೆ ಕಾಲ್ ಜಾರಿ ಬಿದ್ದು ಆ ಚೈನ್ಸ ಅವನ ಕಾಲ್ ಮೇಲೆ ಹರಿದು ಅವನ ಕಾಲ್ ಕಟ್ ಆಗ್ತದೆ. ಇದೊಳ್ಳೆ ಚಾನ್ಸ್ ತಪ್ಪಿಸ್ಕೊಳ್ಳೋಕೆ ಅಂತ ಜೋಶ್ ಹೇಗೋ ಮಾಡಿ ಬಂದಿಂದ ಪಾರಾಗಿ ಅಲ್ಲಿದ್ದ ಒಂದು ಗನ್ ಮೂಲಕ ಫಸ್ಟು ಒಳಗಿದ್ದ ಕಿಲ್ಲರ್ಗೆ ಶೂಟ್ ಮಾಡಿ ನಂತರ ಆ ಒಂದು ಗದ್ದಲ ಕೇಳಿ ಒಳಗೆ ಬಂದ ಮತ್ತೊಬ್ಬ ಕಿಲ್ಲರ್ಗೆ ಕೂಡ ಶೂಟ್ ಮಾಡಿ ಬಿಸಾಡ್ತಾನೆ. ನಂತರ ಅಲ್ಲಿದ್ದ ಒಂದು ಕಿಲ್ಲರ್ ವೇಷದ ಮಾಸ್ಕ್ ಹಾಕ್ಕೊಂಡು ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾನೆ. ಬಟ್ ಅದು ಅಷ್ಟು ಈಸಿ ಆಗಿರಲಿಲ್ಲ, ಯಾಕಂದರೆ ಅಲ್ಲಿ ಆ್ಯಕ್ಚುಲಿ ಒಬ್ಬ ಅಲ್ಲ, ಹಲವಾರು ಕಿಲ್ಲರ್ಸ್ಗಳಿದ್ರು. ಎನಿವೇ, ಹೀಗೆ ಭಯದಲ್ಲಿ ಅತ್ತ ಇತ್ತ ನೋಡ್ತಾ ನಡ್ಕೊಂಡು ಹೋಗ್ತಿರುವಾಗ ಮುಂದಿಂದ ಯಾರೋ ಬಂದಾಗೆ ಅವನಿಗೆ ಭಾಸವಾಗ್ತದೆ. ಅದರಿಂದ ತಪ್ಪಿಸಿಕೊಳ್ಳಲು ಅವನು ಅಲ್ಲೇ ಪಕ್ಕದಲ್ಲಿದ್ದ ಒಂದು ರೂಮ್ ಒಳಗೆ ಹೋಗ್ತಾನೆ. ಅಲ್ಲವನಿಗೆ ತನ್ನ ಗೆಳೆಯರಾದ ಆಲಿ ಹಾಗೆ ಜೋಶ್ನ ಶವಗಳು ತೋರಿ ಬರ್ತದೆ. ಬಟ್ ಶಾಕಿಂಗ್ಲಿ ಅಲ್ಲಿ ಆಲ್ರೆಡಿ ಒಬ್ಬ ಕಿಲ್ಲರ್ ಇದ್ದು ಅವನು ಸತ್ತಂತ ಎಲ್ಲಾ ಶವಗಳನ್ನ ಒಂದು ಕೈಗಾಡಿಲಿ ಹಾಕೊಂಡು ತಗೊಂಡೋಗ್ಲಿಕ್ಕೆ ರೆಡಿ ಮಾಡ್ತಿದ್ದ. ಅವನ ಕಣ್ ತಪ್ಪಿಸಿ ಪ್ಯಾಸ್ಟನೇಗೂ ಆ ಗಾಡಿಲಿದ್ದ ಶವಗಳ ಮಧ್ಯೆ ತಾನು ಕೂಡ ಶವಾಗಿ ಮಲಗ್ತಾನೆ. ಯಾಕಂದ್ರೆ ಒಂದ್ ವೇಳೆ ಬಾಡಿಗಳನ್ನ ಹೊರಗೆ ಡಂಪ್ ಮಾಡಿದ್ರೆ ಅಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸಿಕೊಂಡು ಹೋಗ್ಬೋದಂತ. ಬಟ್ ಆಕ್ಚುಲಿ ಅವನ ಇಡೀ ಪ್ಲಾನ್ ಕೆಲವೇ ನಿಮಿಷಗಳಲ್ಲಿ ತಲೆಕೆಳಗೆ ಆಗ್ಬಿಡುತ್ತೆ. ಯಾಕಂದ್ರೆ ಆ ಕಿಲ್ಲರ್ ಶವಗಳನ್ನ ತಗೊಂಡು ಹೋಗ್ತಿದ್ದು ಡಂಪ್ ಮಾಡೋಕ್ಕಲ್ಲ, ಅವುಗಳನ್ನ ಕಟ್ ಕಟ್ ಮಾಡಿ ಬೆಂಕಿಯೊಳಗೆ ಹಾಕೋಕೆ. ಇನ್ನೂ ಸ್ವಲ್ಪ ಹೊತ್ತು ಹೀಗೆದ್ರೆ ನನ್ನನ್ನು ಕೂಡ ಜೀವಂತವಾಗಿ ಕಟ್ ಮಾಡ್ತಾನಂತ ಹೆದರಿ ಪ್ಯಾಕ್ಸ್ಟನ್ ಅದೇ ಕೂಡಲೇ ಎದ್ದು ನಿಂತು ಆ ಕಿಲ್ಲರ್ನ ಹಿಂದೆ ಹೋಗಿ ಅವನ ತಲೆಗೆ ಬಲವಾಗಿ ಹೊಡೆದು ಅವನ್ನ ಅಲ್ಲೇ ಕೆಡದ್ ಬಿಡ್ತಾನೆ. ಹಾಗೆ ಅಲ್ಲಿಂದ ತಪ್ಪಿಸಿಕೊಂಡು ಅಲ್ಲಿದ್ದ ಒಂದು ಎಲಿವೇಟರ್ ಮೂಲಕ ಸೀದಾ ಟಾಪ್ ಫ್ಲೋರ್ಗೆ ಹೋಗ್ತಾನೆ. ಅಲ್ಲಿರುವ ಒಂದು ರೂಮಲ್ಲಿ ಅವನಿಗೆ ಹಲವಾರು ಬಿಸ್ನೆಸ್ ಮ್ಯಾನ್ಗಳ ಬಟ್ಟೆ ಇರೋದು ಕಂಡು ಬರ್ತದೆ. ಅಲ್ಲಿದ್ದ ಒಂದು ಬಟ್ಟೆನ ತಾನು ಕೂಡ ಹಾಕ್ಕೊಂಡು ಯಾರಿಗೂ ಕೂಡ ಗೊತ್ತಾಗದೆ ತಪ್ಪಿಸಿಕೊಂಡು ಹೋಗುವಂತ ಮುಂದಾಗ್ತಾನೆ. ಆ ಬಟ್ಟೆ ಒಳಗೆ ಅವನಿಗೊಂದು ಕಾರ್ಡ್ ಸಿಗುತ್ತೆ, ಅದೊಂದು ಹಾಂಟಿಂಗ್ ಕ್ಲಬ್ ಹೆಸರಿನ ಕಂಪನಿಯ ಕಾರ್ಡ್ ಆಗಿತ್ತು. ಆ ಹೊತ್ತಿಗೆ ಅಲ್ಲಿಗೆ ಬಂದ ಮತ್ತೊಬ್ಬ ಬಿಸ್ನೆಸ್ ಮ್ಯಾನ್ ಪ್ಯಾಕ್ಸ್ಟನ್ನ ವೇಷ ನೋಡಿ ಅವನು ಕೂಡ ಬಿಸ್ನೆಸ್ ಮ್ಯಾನ್ ಅಂತ ಅಂದ್ಕೊಂಡು ಅವನೊಟ್ಟಿಗೆ ಮಾತಾಡಲಿಕ್ಕೆ ಶುರು ಮಾಡ್ತಾನೆ. ಅವರ ಮಾತುಕತೆಯಿಂದ ನಮಗೆಲ್ಲ ಮೂವಿಯ ನಿಜವಾದ ಸಸ್ಪೆನ್ಸ್ ಗೊತ್ತಾಗುತ್ತಾ ಹೋಗುತ್ತೆ. ಆಕ್ಚುಲಿ ಆ ಕಂಪ್ನಿ ಏನಿದೆ ಶ್ರೀಮಂತರಿಗಂತಾನೆ ಒಂದು ಡೆಡ್ಲಿ ಗೇಮ್ನ ಕಂಡಕ್ಟ್ ಮಾಡ್ತಿರ್ತಾರೆ. ಅದು ಮನುಷ್ಯರನ್ನ ಕೊಲ್ಲುವಂತ ಒಂದು ವಿಕೃತ ಗೇಮ್. ತುಂಬಾ ಹಣ ಮಾಡಿದ ವ್ಯಕ್ತಿಗಳಿಗೆ ಕೋಪ ಎಲ್ಲ ಇದ್ದಿರುತ್ತೆ, ಬಟ್ ನಾರ್ಮಲ್ ಲೈಫಲ್ಲಿ ಅದನ್ನ ತೋರಿಸೋಕೆ ಆಗಲ್ಲ. ಅದಕ್ಕೋಸ್ಕರ ಹಣ ಪೇ ಮಾಡಿ ಇಲ್ಲಿ ಬಂದು ವಿಕ್ಟಿಮ್ಗಳಿಗೆ ಟಾರ್ಚರ್ ಕೊಟ್ಟು ತಮ್ಮ ವಿಕೃತ ಆಸೆನ ತೀರಿಸ್ಕೊಳ್ತಿದ್ರು. ಹಾಂಟಿ ಕ್ಲಬ್ ಅವರಿಗೆ ವಿಕ್ಟಿಮ್ಗಳನ್ನ ಸಪ್ಲೈ ಮಾಡ್ತಿದ್ರು. ಆ್ಯಂಡ್ ಅವರು ಮೇನ್ ಆಗಿ ಅಮೆರಿಕದವ್ರನ್ನ ಟಾರ್ಗೆಟ್ ಮಾಡ್ತಿದ್ರು, ಯಾಕಂದ್ರೆ ಅವರುಗಳ ಸಂತತಿ ನಾಶ ಆಗ್ಬೇಕಂತ. ಇದೆಲ್ಲ ವಿಷಯ ಕರೆಕ್ಟ್ ಆಗಿ ಅರ್ಥ ಆದ್ಮೇಲೆ ಪ್ಯಾಕ್ಸ್ಟನ್ ಅಲ್ಲಿದ್ದ ಒಂದು ಕಾರ್ ಮೂಲಕ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಆವಾಗ ಅವನಿಗೆ ಫ್ಯಾಕ್ಟ್ರಿ ಒಳಗಿಂದ ಯಾವುದೋ ಹುಡುಗಿಯ ಅಳುವದೊಂದು ಕೇಳಿ ಬರುತ್ತೆ. ಮೋಸ್ಟ್ಲಿ ಯಾವುದೋ ಹುಡುಗಿ ಅಪಾಯದಲ್ಲಿದ್ದಾಳಂತ ಸೀದಾ ಒಳಗೋಗ್ತಾನೆ. ಅಲ್ಲೊಬ್ಬ ಕಿಲ್ಲರ್ ಒಂದು ಹುಡುಗಿಯ ಕಣ್ಣನ್ನ ಕಿತ್ತು ಕೊಲೆ ಮಾಡೋಕೆ ಟ್ರೈ ಮಾಡ್ತಿರ್ತಾನೆ. ಆಕ್ಚುಲಿ ಆ ಹುಡುಗಿ ಬೇರೆ ಯಾರೂ ಅಲ್ಲ, ಹಾಸ್ಟೆಲಲ್ಲಿ ಯಾವಾಗ ಆಲಿ ಬಗ್ಗೆ ಕ್ಲೂ ಕೊಟ್ಟಂತ ಅದೇ ಜಪಾನಿ ಹುಡುಗಿ ಆಗಿದ್ಲು. ಪ್ಯಾಕ್ಸ್ಟನ್ ಆ ಕಿಲ್ಲರ್ನ ಕೊಂದು ಅವಳನ್ನ ಸೇವ್ ಮಾಡಿಕೊಂಡು ಕಾರ್ ಮೂಲಕ ಕರ್ಕೊಂಡು ಹೋಗ್ತಾನೆ. ಅಷ್ಟರೊಳಗೆ ವಿಷಯ ಸ್ಪ್ರೆಡ್ ಆಗಿ ಕಂಪ್ನಿಯವರು ಅವ್ರನ್ನ ಹಿಡಿಬೇಕಂತ ಜನರನ್ನ ಕಳಿಸಿಕೊಡ್ತಾರೆ. ಹೀಗೆ ತಪ್ಪಿಸ್ಕೊಂಡು ಹೋಗ್ತಿದ್ದ ಪ್ಯಾಸ್ಟನ್ಗೆ ದಾರಿಲಿ ಒಂದ್ ಕಡೆ ನಟಾಲಿಯಾಗೆ ಅವಳ ಫ್ರೆಂಡ್ ಎತ್ಕೊಂಡು ಮಾತಾಡ್ತಿರೋದು ತೋರಿ ಬರ್ತದೆ. ಶಾಕಿಂಗ್ಲಿ ಅವರೊಟ್ಟಿಗೆ ಅಲೆಕ್ಸ್ ಕೂಡ ಇದ್ದಿರ್ತಾನೆ. ಈ ಅಲೆಕ್ಸ್ ಯಾರ ಅಂತ ನಿಮಗೆ ಗೊತ್ತಾಗಿರ್ಬೋದು, ಪ್ಯಾಸ್ಟನ್ಗೆ ಅವನ ಗೆಳೆಯರಿಗೆ ಇಷ್ಟಲಾಗಲಿಕ್ಕೆ ಮೇನ್ ಕಾರಣವೇ ಅವನು. ಸೊ ಪ್ಯಾಸ್ಟನ್ಗೆ ಇದೆಲ್ಲದರ ಹಿಂದೆ ಈ ಮೂವರ ಕೈ ಒಡೆದಂತ ಗೊತ್ತಾಗಿ ಅವ್ರ ಮೇಲೆ ಕಾರರಿಸಿ ಅವರು ಸತ್ತೋಗುವಂತೆ ಮಾಡ್ತಾನೆ. ಅಷ್ಟಲಾಗ್ತಿರುವಾಗ ಸುದ್ದಿ ಪೊಲೀಸರು ಕೂಡ ಮುಟ್ಟಿ ಇವನ್ ಅವರು ಕೂಡ ಹೈವೇಲಿ ಹೋಗಬರೋ ಗಾಡಿನೆಲ್ಲ ಚೆಕ್ ಮಾಡ್ತಿರ್ತಾರೆ. ನೀವು ಅನ್ಕೊಂತಿರ್ಬೋದು ಪೊಲೀಸರು ಯಾಕೆ ಅಂತ, ಯಾಕಂದ್ರೆ ಇವನ್ ಪೊಲೀಸರು ಕೂಡ ಆ ಒಂದು ಕ್ರೈಮ್ ಅಲ್ಲಿ ಭಾಗಿಯಾಗಿದ್ರು. ಇನ್ನು ಇದೇ ಕಾರಲ್ಲಿ ಹೋಗ್ತಿದ್ರೆ ಗ್ಯಾರಂಟಿಯಾಗಿ ಸಿಕ್ಕೊಂಡು ಬೀಳ್ತೇವಂತ ಅವರಿಬ್ಬರು ಕಾರಿಂದ
ಎಳೆದು ಬೇರೆ ದಾರಿ ಮೂಲಕ ಅಲ್ಲೇ ಪಕ್ಕದಲ್ಲಿದ್ದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ಇವನ್ ಅಲ್ಲೇ ಕೂಡ ಪೊಲೀಸರು ಎಲ್ಲಾ ಕಡೆ ನಿಂತು ಕವರ್ ಮಾಡಿರ್ತಾರೆ. ಏನ್ ಮಾಡುದಂತ ಥಿಂಕ್ ಮಾಡ್ತಿರುವಾಗ ಪ್ಯಾಶನ್ ಒಟ್ಟಿಗಿದ್ದ ಆ ಹುಡುಗಿ ತನ್ನ ಮುಖನ ಗ್ಲಾಸ್ ಅಲ್ಲಿ ನೋಡಿ ಅವಳಿಗೆನೇ ಬೇಜಾರಾಗಿ ನಾನಿನ್ನು ಬದುಕಿರುವುದು ವೇಸ್ಟ್ ಅಂತ ಟ್ರೈನ್ಗೆ ಹಾರಿ ತನ್ನ ಪ್ರಾಣ ಬಿಡ್ತಾಳೆ. ನೋಡ್ತಾ ನೋಡ್ತಿದ್ದಾಗೆ ಅಲ್ಲಿ ಜನಸಂದಣಿಯೇ ಸೇರಿ ಬಿಡ್ತದೆ. ಆ ಒಂದು ಗ್ಯಾಪ್ ಅಲ್ಲಿ ಪ್ಯಾಶನ್ ಹೇಗೋ ತಪ್ಪಿಸಿಕೊಂಡು ಟ್ರೈನ್ ಹತ್ತಿ ಪರಾರಿ ಆಗ್ತಾನೆ. ನೆಕ್ಸ್ಟ್ ನಲ್ಲಿ ಅಂತೂ ಸೇಫ್ ಆದಂತ ಟ್ರೈನ್ ಅಲ್ಲಿ ಕೂತಿರುವಾಗ ಪ್ಯಾಶನ್ ಗೆ ಅವನ ಹಿಂದಿನಿಂದ ಯಾರು ಅವನ ಪರಿಚಯದವರ ವಾಯ್ಸ್ ಕೇಳಿ ಬಂದಾಗ ಆಗ್ತದೆ. ಲೈಕ್ ಆ ವಾಯ್ಸ್ ನ ಎಲ್ಲೋ ಕೇಳಿದೆ ಅಂತ ಹಿಂದಿರುಗಿ ನೋಡ್ತಾನೆ. ಶಾಕಿಂಗ್ಲಿ ಅಲ್ಲಿ ಅದೇ ಬಿಸ್ನೆಸ್ ಮ್ಯಾನ್ ಡಚ್ ಇದ್ದಿರ್ತಾನೆ. ಸ್ಟೇಷನ್ ಇಂದ ಇಳಿದ ಕೂಡಲೇ ಅವನ ಪ್ಯಾಕ್ಸ್ಟನ್ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಡಚ್ ನ ರಿಸೀವ್ ಮಾಡ್ಲಿಕ್ಕೆ ಅವನ ಸಣ್ಣ ಮಗಳು ಕೂಡ ಬಂದಿರ್ತಾಳೆ. ಈ ಮಧ್ಯೆ ವಾಶ್ರೂಮ್ ಗೆ ಹೋದ ಅವನ ಮಗಳು ಇದ್ದಕ್ಕಿದ್ದಾಗೆ ನಾಪತ್ತೆಯಾಗಿ ಬಿಡ್ತಾಳೆ. ಏನಾಯ್ತು ಎಲ್ಲಿ ಹೋದ್ಲು ಅಂತ ಅವನು ಊರೇಡಿ ಹುಡುಕ್ತಿರ್ತಾನೆ. ಆಕ್ಚುಲಿ ಅವನ ಮಗಳನ್ನ ಪ್ಯಾಕ್ಸ್ಟನ್ ಕಿಡ್ನಾಪ್ ಮಾಡಿ ಬೇರೊಂದು ಟ್ರೈನ್ ಅಲ್ಲಿ ಕರ್ಕೊಂಡು ಹೋಗ್ತಿರೋದು ನಮಗೆ ನೆಕ್ಸ್ಟ್ ನಲ್ಲಿ ಗೊತ್ತಾಗ್ತದೆ. ಅಂಡ್ ಮೂವಿ ಅಲ್ಲಿಗೆ ಎಂಡ್ ಆಗ್ತದೆ. ಅದಾದ್ಮೇಲೆ ಏನಾಗುತ್ತೆ ಅಂತ ಗೊತ್ತಾಗಬೇಕಾದ್ರೆ ನಾವು ಪಾರ್ಟ್ ಟೂ ನ ನೋಡ್ಲೇಬೇಕು. ಎನಿವೇ, ಸೊ ಇದಿಷ್ಟು ಇವತ್ತಿನ ಕತೆ. ಮತ್ತೊಂದು ಕತೆ ಒಟ್ಟಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್.